ನಿಮ್ಮ ಆತ್ಮಗಳನ್ನು ದೇವರ ಮಕ್ಕಳಾಗುವಂತೆ ವಾಕ್ಯದಲ್ಲಿ ಬಲಪಡಿಸುವ ಅನುದಿನದ ಧ್ಯಾನ ಫೆಬ್ರವರಿ 10. ಎಲ್ ಜಿ ವೈಟ್ ರವರ ಸನ್ಸ್ ಅಂಡ್ ಡಾಟರ್ಸ್ ಆಫ್ ಗಾಡ್ ಎಂಬ ಪುಸ್ತಕದ 41ನೆಯ ಪುಟ. ಶೀರ್ಷಿಕೆ: ನಿತ್ಯ ಜೀವನದ ಭರವಸೆಯನ್ನು ನಮಗೆ ಕೊಡಲಾಗಿದೆ. ಈ ದಿನದ ಸತ್ಯವೇದದ ವಾಕ್ಯ: ಆತನ ಆಜ್ಞೆಗಳನ್ನು ಕೈಕೊಂಡು ನಡೆಯುವವರು ಧನ್ಯರು, ಅವರಿಗೆ ಜೀವವೃಕ್ಷದ ಹಕ್ಕು ಇರುವುದು. ಅವರು ಹೆಬ್ಬಾಗಿಲುಗಳಿಂದ ಆ ಪಟ್ಟಣದೊಳಕ್ಕೆ ಸೇರುವರು. ಪ್ರಕಟಣೆ 22ನೆಯ ಅಧ್ಯಾಯ 14ನೆಯ ವಚನ. ಭೋಗಪ್ರಿಯರ ಒಲವುಗಳು ಪರಲೋಕ ವಿಷಯಗಳಿಂದ ದೂರವಾಗಿ ಈ ಲೋಕ ವಿಷಯಗಳಿಗೆ ಸೆಳೆಯಲ್ಪಡುತ್ತದೆ. ಅಂತಹವರು ನಿತ್ಯತ್ವದ ವೈಭವಗಳನ್ನು ಸಮಯದ ಹಿತಾಸಕ್ತಿಗೆ ಅಧೀನಗೊಳಿಸುತ್ತಾರೆ. ಭೂಲೋಕದ ಸಂಪತ್ತನ್ನು ಹೊಂದುವ ಅವರ ಬಯಕೆಯಲ್ಲಿ ಪರಲೋಕದ ನಿಧಿಗಳು ದೃಷ್ಟಿಯಿಂದ ದೂರ ಸರಿಯುತ್ತವೆ ಮತ್ತು ಮರೆಯಾಗುತ್ತದೆ. ಭವಿಷ್ಯ ಜೀವನದ ಹಕ್ಕುಗಳನ್ನು ಕಡೆಗಣಿಸಲಾಗುತ್ತದೆ ಮತ್ತು ಈ ಜೀವನದ ಆಸಕ್ತಿಗಳು ಸ್ವಾಧೀನವಾಗುತ್ತದೆ. ಕ್ರಿಸ್ತನು ಶ್ರೇಷ್ಠವಾದ ಲೋಕವನ್ನು ದೃಷ್ಟಿಗೆ ತರುತ್ತಾನೆ. ದೇವರು ಅಸ್ತಿವಾರಗಳನ್ನು ಹೊಂದಿರುವ ನಗರದ ನಿರ್ಮಾಣಿಕನೂ ಸೃಷ್ಟಿಕರ್ತನೂ ಆಗಿದ್ದಾನೆ. ಆ ನಗರದ ಪೌರತ್ವದ ಪ್ರಯೋಜನವನ್ನು ಆತನು ಪ್ರಸ್ತುತಪಡಿಸುತ್ತಾನೆ. ಆತನು ನಮ್ಮನ್ನು ಅನಂತತೆಯ ಹೊಸ್ತಿಲಿಗೆ ಕೊಂಡೊಯ್ದು ಅದರ ವೈಭವಗಳನ್ನು ನಮಗೆ ತೋರಿಸುತ್ತಾನೆ. ದೇವರಾಜ್ಞೆಗಳಿಗೆ ಅನುಗುಣವಾಗಿ ಹೊಂದಿಕೊಂಡು ಜೀವಿಸುವ ಎಲ್ಲರಿಗೂ ಕೈಗೆಟಕುವಂತೆಯೇ ಆ ವೈಭವದ ನಗರವಿದೆ ಎಂದು ಪ್ರಕಟಿಸುತ್ತಾನೆ. ಯೆಹೋವನ ಆಜ್ಞೆಗಳಿಗೆ ವಿಧೇಯರಾಗುವ ಮೂಲಕ ಮಾನವ ಕುಲವು ದೇವನಗರದಲ್ಲಿ ಐಕ್ಯವಾಗಿರುವ ಸಂತೋಷದ ಕುಟುಂಬವಾಗಬಹುದು. ಆದರೆ ದೇವರ ಚಿತ್ತಕ್ಕೆ ಬೆಲೆ ಕೊಡದವರಿಗೆ, ಅದನ್ನು ಪರಿಗಣಿಸದವರಿಗೆ ಅಲ್ಲಿ ಸ್ಥಳವಿಲ್ಲ. ನಿತ್ಯ ಜೀವವನ್ನು ಹೊಂದಬೇಕು ಎಂದು ಬಯಸುವವರೆಲ್ಲರೂ ತಮ್ಮ ಸ್ವಂತ ನಿಯಮಗಳನ್ನು ಪಾಲಿಸುವ ಬದಲು ದೇವರ ಆಜ್ಞೆಗಳನ್ನು ತಮ್ಮ ಜೀವನದ ಮಾರ್ಗದರ್ಶಿಯಾಗಿ ಸ್ವೀಕರಿಸುವ ಮೂಲಕ ಅದನ್ನು ಹೊಂದಬಹುದು. ತಂದೆಯೊಂದಿಗೆ ಐಕ್ಯವಾಗಿ ಹೊಂದಿಕೊಂಡು ಜೀವಿಸುವವರಿಗೆ ಕ್ರಿಸ್ತನು ತನ್ನ ಜೀವನದ ಶ್ರೇಷ್ಠತೆ, ಪರಿಪೂರ್ಣತೆಯನ್ನು ದಯಪಾಲಿಸುತ್ತಾನೆ. ಪ್ರಕಾಶಮಾನವಾಗಿ ಆಧಾರ ಹೊಂದಿರುವ ದೇವರ ಸ್ವರ್ಣ ನಗರದ ಮುತ್ತಿನ ದ್ವಾರಗಳು ತೆರೆಯಲ್ಪಟ್ಟು ಅವರನ್ನು ಒಳಗೆ ಬರಮಾಡಿದಾಗ ಅವರು, ಅಂದರೆ ದೇವರಾಜ್ಞೆಯ ಪಾಲಕರು, ಬೇಸರದಿಂದ ದುಃಖಿಸುತ್ತಾರೆ ಎಂದು ನೀವು ಯೋಚಿಸುತ್ತೀರೋ? ಇಲ್ಲ, ಎಂದಿಗೂ ಇಲ್ಲ. ಅವರು ಆಜ್ಞೆಗಳ ಅಡಿಮೆಯಲ್ಲಿ ಇರುವುದಿಲ್ಲ, ಆದರೆ ಅವರು ದೇವರಾಜ್ಞೆಯನ್ನು ಪಾಲಿಸಿರುತ್ತಾರೆ. ಆದುದರಿಂದ ಅವರು ಅದರಿಂದ ಮುಕ್ತರಾಗಿರುತ್ತಾರೆ. ಹೀಗೆ ಅವರು ಸಂತೋಷಿಸುತ್ತಾರೆ. ಅವರು ಜೀವವೃಕ್ಷದ ಮೇಲೆ ಹಕ್ಕನ್ನು ಹೊಂದಿರುತ್ತಾರೆ. ಅದರ ವಾಸಿ ಮಾಡುವ ಎಲೆಗಳ ಮೇಲೆ ಅವರು ಬಾಧ್ಯತೆಯನ್ನು ಹೊಂದಿರುತ್ತಾರೆ. ದೇವರಾಜ್ಞೆಗಳನ್ನು ಪಾಲಿಸುವವರಿಗೆ ಪರಲೋಕದ ದೇವರು ಆಶೀರ್ವಾದವನ್ನು ದಯಪಾಲಿಸಿದ್ದಾನೆ. ಈ ಲೋಕದಲ್ಲಿ ಸ್ವಲ್ಪ ಕೆಲಸದಲ್ಲಿ ನಂಬಿಗಸ್ತನಾಗಿರುವವನನ್ನು ನಿತ್ಯವಾದ ಮಹಿಮೆಯ ಲೋಕದಲ್ಲಿ ದೊಡ್ಡ ಕೆಲಸದಲ್ಲಿ ಆಡಳಿತಗಾರನನ್ನಾಗಿ ಮಾಡಲಾಗುತ್ತದೆ. ಆಮೇನ್. ದೇವರ ವಾಕ್ಯಗಳನ್ನು ಶ್ರದ್ಧೆಯಿಂದ ಆಲಿಸುವವರು, ಪಾಲಿಸುವವರು ಆಗಬೇಕೆಂದು ನಿಮ್ಮನ್ನು ಉತ್ತೇಜಿಸುತ್ತೇನೆ. ದೈವ ಪ್ರೇರಣೆಯಿಂದ ಆಲಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ದೈನಂದಿನ ಧ್ಯಾನಕ್ಕಾಗಿ ನಾಳೆ ಸಂಧಿಸೋಣ. ಆಮೇನ್.